ಪ್ರೀತಿ ತುಂಬಿದ ಯುವಕನೋರ್ವ ತನ್ನ ಮನದರಸಿಗೆ ಪ್ರೀತಿಯಿಂದ ಬರೆದ ಪತ್ರ ಎಂಬ ಮೋಕೆದೋಲೆ ತುಳು ಹಾಡು ಬಿಡುಗಡೆಗೊಂಡಿದೆ. ಈ ಹಾಡಿಗೆ ಶ್ರೀವಿ ಕ್ರಿಯೇಷನ್ನ ವಿಕ್ರಮ್ ನಾಯಕ್ ಅವರು ಉತ್ತಮವಾದ ಪ್ರೊಡಕ್ಷನ್ ಹಾಗೂ ನಿರ್ದೇಶನ ಮಾಡಿದ್ದಾರೆ. ಕರಾವಳಿಯ ಸಿರಿಕಂಠದ ಗಾಯಕ ಗಣೇಶ್ ಆಚಾರ್ಯ ನೆಲ್ಯಾಡಿ ಇವರ ಸುಮಧುರ ಕಂಠದಿಂದ ಹಾಡು ಮೂಡಿಬಂದಿದೆ. ಇನ್ನು ಈ ಹಾಡಿಗೆ ಸಾಹಿತ್ಯ ರತ್ನ ಶಿವಪ್ರಸಾದ್ ಚೌಟ ಪೆರ್ನ ಅಜಿರು ಅವರು ರಚಿಸಿದ್ದು ಅಭಿನಯ ಕೂಡ ಮಾಡಿದ್ದಾರೆ. ಇನ್ನು ಮನದರಸಿಯ ಪಾತ್ರದಲ್ಲಿ ಡಾಕ್ಟರ್ ಲವೀನಾ ವೆಂಕಟೇಶ್ ಅವರು ನಟಿಸಿದ್ದಾರೆ. ಆಶ್ಲೇಷ ಡಿಎಂ ಕಾನತಡ್ಕ ಇವರ ಸಂಕಲನ, ವಿಡಿಯೋ ಎಡಿಟಿಂಗ್ ಹಾಗೂ ಪೋಸ್ಟರ್ ಡಿಸೈನಿಂಗ್ ಮಾಡಿದ್ದು ವೈಷ್ಣವಿ ಬ್ಯೂಟಿ ಪಾರ್ಲರ್ನ ಸೌಮ್ಯ ಸಾಲಿಯಾರ್, ಬೋಟಿಕ್ ಮುಡಿಪು ಹಾಗೂ ಅಂಜನಾ ನಾಯರ್ ಮತ್ತು ಚೇತನಾ ಶೆಟ್ಟಿ ಬಿ ಉತ್ತಮವಾದ ಕಾಸ್ಟ್ಯೂಮ್ ಡಿಸೈನ್ ಹಾಗೂ ಮೇಕಪ್ ಮಾಡಿದ್ದಾರೆ. ಮೋಕೇಡೆ ಬರಿತೀನ ಓಲೆ ಮನಸ್ಸಡೆ ಪ್ರೀತಿದ ಜ್ವಾಲೆ ಪೊರ್ಲುಗು ಮರ್ಲಾಡು ಹುಡದು ಈ ಎನ್ನ ಆಸೆದ ಕಡಲೆ ಮೋಕೇಡೆ ಬರಿತೀನ ಓಲೆ ಮನಸ್ಸಡೆ ಪ್ರೀತಿದ ಜ್ವಾಲೆ ಪೊರ್ಲುಗು ಮರ್ಲಾಡು ಹುಡಲು ಆಸೆದ ಕಡಲೆ ಮೋಕೇಡಿ ಬರಿತೀನ ಓಲೆ.